ಅಸ್ಸಲಾಮಲೈಕುಮ್. ಅಪ್ಪ ನಾನಿಂದು ಪೋನನ್ ಸಮತೆ ನೋಂಬಲು ನಂಗಲವತ್ತು ಎಂದ್ರೆಲ್ಲ ಹಾಕಿರಿಂಟಂತ ಚಂತಂಡೆ ನಾವುಡೆ ಆಯಿಲ್ಲೆಸ್ ಸ್ನ್ಯಾಕ್ಸ್ ರೆಸಿಪಿ ಆಯ್ತು ಹಾಕಡೆ ಹಂಗನ್ ಚಂದ ಆಯಿಲ್ ಇಡಾಂಟಲ್ಲ ಆಯಿಲ್ ಅವರು ತೆಲ್ಲಿಟ್ಟಿಟ್ಟು ಫ್ರೈ ಹಾಕಿಟ್ಟು ಎಡ್ಕ್ರಂಕಿತ್ತು ಆಯ್ತಿಕ್ರು ಅಪ್ಪ ಈ ನೋಂಬಲು ಡಯಟ್ಗೆಲ್ಲ ಪ್ಲ್ಯಾನ್ ಹಾಕಿಟ್ಟಿಂದಂಗೆ ಹಂಗೆ ಈ ರೆಸಿಪಿ ಅವ್ರಿಗೆ ಫಾಲೋ ಹಾಕೋರು ತೆಲ್ಲ ಆಯಿಲೆಲ್ಲ ತೆಲ್ಲಿಟ್ಟಿಟ್ಟು ಹಾಕ್ರಂಕಿತ್ತು ರೆಸಿಪಿ ಆಯ್ತಿಕ್ರು ಇದು ಹಂಗನೆ ಚೊಮ್ಮೆ ಟೇಸ್ಟಿ ಆಯ್ತು ರೆಡಿ ಆವಿಡಿದು ಹಾಕೋಗು ಚೊಮ್ಮೆ ಸೊರೆಂದು ಆವಲ್ಲ ಈಸಿ ಆಯ್ತಿಕ್ರು ಇದು ಹಾಕೋಗು ಅಪ್ಪ ನಾನು ಎಪ್ಪೋಲು ಈಸಿ ರೆಸಿಪಿ ಪೋಸ್ಟ್ ಹಾಕ್ರೆ ಆಯ್ತಿಕ್ರು ಅಪ್ಪ ಚಾನಲ್ ನೋಕ್ಯೋ ಇಂದೆಂಕಿಮೆ ಸಬ್ಸ್ಕ್ರೈಬ್ ಹಾಕಂತ ನೋಕ್ಯೋ ಇಂದಂಗೆ ಹಂಗೆ ಸಬ್ಸ್ಕ್ರೈಬ್ ಹಾಕೋ ಮರ್ಕಂಡ ಹಂಗನೆ ಚಾನಲ್ಗೆ ಎಪ್ಪೋಲು ಹಾಕ್ಯೋ ಇಂದೆಂಕಿಮೆ ಸಪೋರ್ಟ್ ಹಾಕೋರು ಆರ್ಗಂಗೆ ನಂಗಲ್ಲ ಚಾನಲ್ ಗೊಂತಿಲ್ಲ ಅಂಟಿಂದಂಗೆ ನಿಂಗಡೆ ಫ್ಯಾಮಿಲಿಲೆಲ್ಲ ಅಂಕ ಶೇರ್ ಹಾಕಿ ಕೊಟ್ಕೋರು പിന്നെ നിങ്ങൾ എല്ലാവരും ഹാത്തിലുള്ളവരല്ലേ നോമ്പെല്ലാം എങ്ങനെ അവിടെ നിങ്ങൾക്ക് എല്ലാവർക്കും ചൂടല്ലേ ചമ്മ അങ്ങനെ ആയിക്കൊണ്ടിട്ട് ചമ്മ ಸಂಪೆಲ್ಲ ಹಾಕಿಟ್ಟು ತಿನ್ನೋರು ಇನ್ಶಾಲ್ಲ ನಾನು ಪಿನ್ನೆ ಚೂಡು ತೆಲ್ಲ ಹೆಲ್ತ್ಗೆ ಬೇನಾಯ ಟಿಪ್ಪು ತೆಲ್ಲ ವೀಡಿಯೋಸ್ ಎಲ್ಲ ಪೋಸ್ಟ್ ಹಾಕ್ರೆ ಅದಕ್ಕೆಲ್ಲತ್ತಿಗೆ ನಿಂಗೆಲ್ಲ ಸಪೋರ್ಟ್ ನಕ್ಕಬೇನು പിന്നെ ಇಂದು ನಾನಿದು ನಿಂಗೆ ಕಾಟಿಯೋಲ್ಲ ರೆಸಿಪಿ ನಿಂಗೆ ಎಂದ ಹಿಂಗೆ ಮುರ್ಕ ಟ್ರೈ ಹಾಕಿಟ್ಟು ನೋಕೋನು ಸುಮ್ಮ ಟೇಸ್ಟಿ ಏನು ಜ್ಯೂಸಿಯಾಗಿ ರೆಸಿಪಿ ಆಯ್ತಿಕ್ರು ಇಲ್ಲಂಗೆ ನೋವು ತರಂದಿಟ್ಟು ಅಲ್ಪಿನ ಎಂದ್ರೆ ಹಿಂಗೆ ಒಂದು ಹಿಂಗೆ ಬಾಕಿ ಉಳಿಡಲೆ ಎಂದ್ರೆ ಹಿಂಗೆ ಫ್ರೈಸ್ ಎಲ್ಲ ಇಂದು ಮಾತ್ರ ಎಂದ್ರೆ ಮುಳ್ಳಿಟ್ಲೆ ಎಲ್ಲ ಖಾಲಿ ಆಯ್ಡು ಅಪ್ಪ ನಂಗೆ ವೀಡಿಯೋ ಹೆಂಗನೆ ಹಾಕ್ರೆ ಅಂತ ನೋಕಬಾರು ಫಸ್ಟಿಗೆ ನಾನು ಕೂಡ ಬೇಬಿ ಪೊಟ್ಯಾಟೋಸ್ ಇರ್ತೊಂಡ್ರೆ ಇದು ನಾನೂರು 1/2 kg ಇರ್ತೊಂಡ್ರೆ 500 grams ಹತ್ರ ಇದ್ರ ಅವ್ರಕ ಕುಕ್ಕರ್ಲಿ ಉಪ್ಪಿಟ್ಟಿಟ್ಟು ಜಂಡು ವಿಜಿಲ್ ಆವಿಡಿರ್ತವಲ್ಲ ಬೇಪಾಟಿಟ್ಟು ಇರ್ತೊಂಡ್ರೆ ನೋಕು പിന്നെ ഇത് ഞങ്ങൾ ഫസ്റ്റൊക്കെ ಬೇಪಾಟ್ರಿಗೆ ಮುನ್ನಲು ಚಂದ ವಾಶ್ ಹಾಕೊಂಡು ಅದ್ಲಿಂದ ಮಣ್ಣೆಲ್ಲ ಚಂದ ಪೋನು ಎಂದ ಚೆನ್ನಂಗೆ ನಂಗೆ ಇದ್ರೆ ತೋಲೋಡೆ ಕೂಡಿಟ್ಟಾಯ್ತು ಇಕ್ಕಡಿ ಇಡ್ರೆ ಅಪ್ಪ ನಂಗೆ ಆದರೆ ಫಸ್ಟಿಗೆ ಚಂದ ಸ್ಕ್ರಬ್ಬರ್ ಮಣ್ಣೆಂದ್ರೆ ಹಿಂಗೆ ಸ್ಕ್ರಬ್ಬರ್ ಅಂದ್ರೆ ಯೂಸ್ ಆಗಿಟ್ಟು ಚಂದ ವಾಶ್ ಹಾಕಿಟ್ಟು ಇಟ್ಕೊರು ನಾನು ಇದರ ತೊಂಡೆ ಪೊಟ್ಯಾಟೋಲು ಚಂದ ಮಣ್ಣೆಂದ್ರೆ ಮಿಲ್ಲ ಅಂತ ಕ್ಲೀನ್ ಇಂತ പിന്നെ ನಂಗೆ ಇದ್ರೆಂದ್ರೆ ಹಾಕೊಂಡು ಚೆನ್ನಂಗೆ ಬೆಂದ ಟೈಲ್ಪಿನ ஒரு ಗ್ಲಾಸ್ ಯೂಸ್ ಹಾಕಿಟ್ಟು ಹಿಂಗೆ ಪ್ರೆಸ್ ಹಾಕಿಟ್ಟು ಕೊಡ್ಕೊನು ಹಿಂಗೆಲ್ಲ ಪೊಟ್ಯಾಟೋ ಅಲ್ಪಿನ ಹಿಂಗೆ ಪ್ರೆಸ್ ಹಾಕಿಟ್ಟು ಕೊಡ್ಕೊನು പിന്നെ ಇದ್ರೆ ಸೈಡ್ಲಿ ಬೈಕೊನು ഇത് നിങ്ങൾ എന്തെങ്കിലും ട്രൈ ആക്കൂ ഈ റെസിപ്പി പിന്നെ ഞാൻ ಇದಕ್ಕೆ ಬೇನಾಯ ಸಾಸ್ ರೆಡಿ ಹಾಕಿ ಉಳ್ಳ അപ്പോൾ ഇതെങ്ങനെ ആക്കി വെച്ചെന്നെങ്കിൽ ഇത് നിങ്ങൾ ಇದಕ್ಕೆ ಮಾತ್ರ ಅಲ್ಲ ಬೇರೆ ಎಂದ್ರೆ നിങ്ങൾ ഇങ്ങനെ ഡിപ്പ് ആക്കിയിട്ടിരുന്നെങ്കിൽ ആയിക്കും ഇത് നല്ല അവിടെ ഇവിടെ ഞാൻ ഇത് ತಂದೂರಿ ಫ್ಲೇವರ್ಡ್ ಮಯೋನೈಸ್ എടുത്തോണ്ടರೆ ಅದು ഒരു 3 ಟೇಬಲ್ ಸ್ಪೂನ್ ಹತ್ರ ಇಟ್ಟೋಲ್ಲ ಇದು ನಾನು ಹೋಮ್ ಮೇಡ್ ಅಲ್ಲ ಪರ್ತತೆ ಎಡ್ತದಾಯ್ತು ಈ ಕಡೆ ಇದು പിന്നെ ನಾನು ಇದಕ್ಕೆ നിങ്ങൾ ಔತ್ಲೆ ಹಾಕ್ರೆಂಗು ಹಿಂಗೆ ಹಾಕ ಮಯೋನೈಸ್ ಫ್ಲೇವರ್ಡ್ ನಾನು പിന്നെ ಇದಕ್ಕೆ ತೆಲ್ಲು 1 ಟೇಬಲ್ ಸ್ಪೂನ್ ಹತ್ರ ಚಿಲ್ಲಿ ಸಾಸ್ ಇಟ್ಟರೆ ಚಿಲ್ಲಿ ಸಾಸ್ ಖಾರತ್ಗಾಯ್ತು ಇಕ್ಕಡೆ ಇಟ್ಟೋ ಇಲ್ಲ ನಿಂಗೆ ಚಮ್ಮೆ ಖಾರ ಬ್ಯಾಂಡಂಟ ಹಿಂಗೆ ಸ್ಕಿಪ್ ಹಾಕೋದು പിന്നെ ನಾನುಡೆ ಸಾದಾ ವೈಟ್ ಮಯೋನೈಸ್ ಇಟ್ಟರಲ್ಲ ಇದು ನಾನು ಶಾಪ್ಡ್ ಇಡ್ತಿದ್ದೆ ರೆಡಿಮೇಡ್ ಆಯ್ತಿಕ್ರು പിന്നെ ತೆಲ್ಲು ಪಾಲು ಬೀತಿಟ್ಟು ಚಂದ ಮಿಕ್ಸ್ ಹಾಕಿಟ್ಟು ಇರ್ತವಲ್ಲ ಪಾಲು ನಿಂಗೆ ತಿಕ್ನೆಸ್ಗೆ ಹೆಂಗನೆ ಬೇನು ಹಂಗನೆ ಬೀತೋರು ಚಂದ ನಿಂಗಡೆ ಮಯೋನೈಸ್ ಎತ್ತರ ತಿಕ್ಕೊಂಡು ಹತ್ತರ ನಿಂಗೆ ಪಾಲು ಬೀತೋನು ನಾನುಡೆ ಅವರು 5 ಟೇಬಲ್ ಸ್ಪೂನ್ ಹತ್ರ ಬೀತಿದೆ ಇದು ಚಂದ ನಂಗೆ ಮಿಕ್ಸ್ ಹಾಕೊಂಡು ನಂಗೆ ಇಟ್ಟೆಲ್ಲ ಫ್ಲೇವರ್ಡ್ ಮಯೋನೈಸ್ ಎಲ್ಲ ಚಂದ ಹಿಂಗೆ ಮಿಕ್ಸ್ ಆಯ್ತು ಕಿಟ್ಟೋನು ಇದು ರೆಸಿಪಿ ಉಂಡಲ್ಲೇ ಇದು ನಾನು ಡಿಪ್ ಕಾಟಿಯೋಲ್ಲ ಇದು ನಿಂಗೆ ಬೇರೆ ಎಂದಕ್ಕೂ നല്ല ಅವಡು ರೋಲ್ಗೆ ಇದು ಫ್ರೆಂಚ್ ಫ್ರೈಸ್ಗೆ ಎಲ್ಲದಕ್ಕೆ നല്ല ಅವಡಿದು പിന്നെ ನಾನು ಇದಕ್ಕೆ ತೆಲ್ಲ ಪೆಪ್ಪರ್ ಪೌಡರ್ ಇಟ್ಟರೆ ನಿಂಗೆ ಹಂಗೆ ಬೇಂಡಂಗೆ ಇದು ನಿಂಗೆ ಸ್ಕಿಪ್ ಹಾಕ പിന്നെ ತೆಲ್ಲು ಪಾಲು ಬೀತಿ ಕೊಡ್ತವಲ್ಲ ಚಂದ ನಂಗೆ ಚಮ್ಮೆ ತಿಕ್ಕ ಹಿಡಿದು അങ്ങനെ ಇಟ್ಕೊಂಡ್ಬಿಟ್ಟು ಪಾಡತೆಲ್ಲಿನೂ 2 ಟೇಬಲ್ ಸ್ಪೂನ್ ಹತ್ರ ಪಾಲು ಬೀತಿಟ್ಟು ಚಂದ ಮಿಕ್ಸ್ ಹಾಕಿಯೋಲ್ಲ പിന്നെ ನಾನು ಇದಕ್ಕೆ ತೆಲ್ಲು ಚಿಲ್ಲಿ ಪೌಡರ್ ಆ್ಯಡ್ ಹಾಕಿಲ್ಲ ತೆಲ್ಲು ഒരു ತೆಲ್ಲು 1/4 ಟೀಸ್ಪೂನ್ ಹತ್ರ ಚಿಲ್ಲಿ ಪೌಡರ್ ನಿಂಗೆ ಇದಕ್ಕೆ ಬೇನೆ ತೆಲ್ಲು ಉಪ್ಪು ಮಿಟ್ಟೋಲ್ಲ ನಿಂಗಲ್ಲಿ ಮೈನೈಸ್ಲಿ ಅಂದ್ರಲ್ಲ ಹೆಂಗೆ ಉಪ್ಪು ಕೊರೋಟಿಂದ ಹೆಂಗೆ ತೆಲ್ಲು ಉಪ್ಪು ಮಿಟ್ಟೋಲ್ಲ ನಾವು ಉಪ್ಪಿಟ್ಟೋ ಇಲ್ಲ ಮೊಲೋಡೆ ಪುಡಿ ಇಟ್ಟಿಟ್ಟು ಚಂದ ಮಿಕ್ಸ್ ಹಾಕಿಟ್ಟು ಇಡ್ತವಲ್ಲ പിന്നെ ನಾನು ഒരു ಪ್ಯಾನ್ ಇರ್ತೊಂಡಿಟ್ಟು ಐಕೋರು ഒരു ತೆಲ್ಲು 1/2 ಕಪ್ ಹತ್ರ ಎಣ್ಣೆ ಬೀತಿರ ಚಂದ ಹಿಂಗೆ ಫುಲ್ ಇರ್ತೊಂಡಿಟ್ಲೆ ತೆಲ್ಲು ಇರ್ತೊಂಡ್ರಿ ಎಣ್ಣೆ പിന്നെ ಇದು ಕಾರ್ನ್ಫ್ಲೋರು 2 ಸ್ಪೂನು ಮೈದಾ 2 ಸ್ಪೂನು ತೆಲ್ಲು ಉಪ್ಪು ತಣ್ಣಿ ಬಿತ್ತಿಟ್ಟಾಕಿ ಮಿಕ್ಸರ್ ಆಯ್ತು ಇಕ್ಕಡೆ ಪಿಟ್ಟದು ಅದು ನಿಂಗೆ ಚಮ್ಮೆ ತೆಲ್ಲು ಉಪ್ಪು ಹಾಕಂಡ ತೆಲ್ಲು ತಿಕ್ಕಿಕ್ಕೊನು ಇತ್ತರ ಅದಕ್ಕೆ ನಂಗೆ ತೆಲ್ಲು ಪಿಡಿಕ್ಕೊನು ಆ ಥರ ತಿಕ್ಕಿಕ್ಕೊನು പിന്നെ ಇದ್ರೆ ಒಂದೊಂದು ಡಮೆ ಬೆಚ್ಚಿ ಕೊಡ್ತಾವಲ್ಲ ಇದು ಪೊಟ್ಯಾಟೋ ನುಪಾಟೆ ನಂಗೆ ಸ್ಮ್ಯಾಶ್ ಹಾಕಿಟ್ಟು ಬೆಚ್ಚಲ್ಲಿ ಅದು ಇದು ಇದ್ರಿಂದ ಹಾಕೊಂಡು ಚೆನ್ನಂಗೆ ಒಂದೊಂದ್ರೆ ಅದ್ರಲ್ಲಿ ಮುಕ್ಕಿಟ್ಟು ಬೇಯ್ಕೊನು ಆ ಪಿಟ್ಟಿಗೆ ನಾನು 2 ಟೇಬಲ್ ಸ್ಪೂನ್ ಮೈದಾ 2 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ പിന്നെ ഒരു ತೆಲ್ಲು ಉಪ್ಪು പിന്നെ ತಣ್ಣಿ ಬಿತ್ತಿಟ್ಟು ಕಲ್ಕಿದಾಯ್ತಿಕ್ರು ಇದ್ರಂಗೆ ಬೆಚ್ಚಿ ಕೊಡ್ಕೊಂಡಂಗೆ ಮುಕ್ಕಿಟ್ಟು ಫಸ್ಟಿಗೆ ತೆಲ್ಲು ಹೈ ಫ್ಲೇಮಲ್ಲಿ ಬೈಕೋರು ಪೊಟ್ಯಾಟೊ ತೆಲ್ಲು ಕ್ರಿಸ್ಪಿ ಆಯ್ತು ಕಿಟ್ಟಟ್ಟು പിന്നെ ಫ್ಲಿಪ್ ಹಾಕಿ ಕೊಡ್ಕೋರು ഒരു 5 ಮಿನಿಟ್ಸ್ ಫ್ರೈ ಹಾಕಿ ಮೈ പിന്നെ ಫ್ಲಿಪ್ ಹಾಕೋರು
ಇದಕ್ಕೆ ಕಾಜುನ್ ಪೊಟ್ಯಾಟೊ ಅಂತ ಚೆಲ್ದಾರೆ. நீங்கள் ಬಾರ್ಬಿಕ್ಯೂ ನೇಷನ್ಗೆಲ್ಲ போயிட்டிಂದೆಂಗೆ ನಿಂಗೆ ಗೊಂತಿಕ್ಕು ಇದು ಎತ್ತರ ಟೇಸ್ಟ್ ಆವಡು ಎಂದ್ರೆ ಇದು ರೆಸಿಪಿ ಉಂಟು. ಇದು நீங்கள் ಒರ್ಕ ತಿಂಡಿಂಗ್ ಮಾತ್ರ ಇನ್ನೊರ್ಕ ಹಾಕುವಾರು ಎಲ್ಲರಿಗೂ ಇಷ್ಟ ಆವಡು. ಮಕ್ಕಳೇ ಪಿಡಿಚಿಟ್ಟು ಎಲ್ಲರಿಗೆ ಚೊಮ್ಮೆ ಖಾರ ಮಾವುಲ್ಲ ಚೊಮ್ಮೆ ಆಯಿಲಿ അങ്ങനെ എന്തും മിക്കില്ല. ജ്യൂസി ആയിട്ട് നല്ല സോസ് എല്ലാം ഇങ്ങനെ ആയിട്ട് നല്ല ആയിട്ട് ഇക്കറ് ഒരത്തെല്ലാം ക്രിസ്പി ആയിട്ട് പിന്നെ ഇതിനെ നിങ്ങൾ ഒർക്ക എടുക്കറു. പിന്നെ ഞങ്ങൾ ബാക്കി ഉള്ളിഞ്ഞ ഞങ്ങൾ പൊട്ടാറ്റോ അത് ബേബി പൊട്ടാറ്റോ പ്രസ്സാക്കി വെച്ചതുണ്ടല്ലേ ಅದರ ಮೇಲೆ ಇಟ್ಟು ಕೊಡ್ಕೊನು. ಉಡ ನಾನು ಬೇಬಿ പൊട്ടാറ്റോമേ എടുത്തോണ്ട്ರೆ വലിയ പൊട്ടാറ്റോ എടുത്തോണ്ടിട്ടില്ല. ಇವನ್ നിങ്ങൾ വലിയ പൊട്ടാറ്റോ എടുത്തോണ്ടെങ്കിൽ അതിൽ കട്ടാക്കിയിട്ട് ഇട്ടെങ്കും അത് അത്ര സമ ആവില്ല കാണ്ട്. പക്ഷെ നിങ്ങൾ അത് ഞങ്ങൾക്ക് പ്രസ്സാക്കുമ്പോൾ അത് ಭರ್ತದ ತೋಲಿಂದೆಲ್ಲ ಆ ಥರ ಪ್ರೆಸ್ ಹಾಕೋಕೆ ಸಮ ಆವಿಲ್ಲ. അങ്ങനെ ಎತ್ಕೊಂಡ್ಬಿಟ್ಟು നിങ്ങൾ ಎಂದ್ರೆ ಹಾಕೊಂಡ್ಸಂದಂಗೆ ಬೇಬಿ പൊട്ടാറ്റോമേ എടുത്തോളರು. ಬೇಬಿ പൊട്ടാറ്റോ ಸಾಧಾರಣ ಎಲ್ಲ ಸೂಪರ್ ಮಾರ್ಕೆಟಲ್ಲಿ കിಟ್ಟರು. ಉಡ ನಾನದು ಮರ್ತೆಕಾಯೆಲ್ಲ ನನಗೆ ಅದು ಸಮ ಗ್ರಿಪ್ കിട്ടിയിട്ടില്ല ಫ್ಲಿಪ್ ಹಾಕೋಕೆ. അങ്ങനെ ആയതുകൊണ്ടിട്ട് സ്റ്റീലിൻ്റെത് യൂസ് ആക്കിയുള്ള ഇട്ടിക്കറ്. സ്റ്റീലിൻ്റെത് ചമ്മ ഹാർഷായിട്ടൊന്നും യൂസ് ആക്കിയില്ല. മെല്ലെ ഇങ്ങനെ ജസ്റ്റ് ഒരു ഫ്ലിപ്പ് ആക്കിയിട്ട് കൊടുത്തോല്ല ഇട്ടിക്കറ് ನಾನು. இப்போ நாங்கள் எல்லா பொட்டாட்டோ ஸ்மாஷ் ஆக்கி வச்சது ஃப்ரை ஆக்கிட்டு ரெடி ஆகிடு. இனி இப்போ நாங்கள் இந்த ಹಾಕೊಂಡ್ಸಂದಂಗೆ ಇದರ ಮೇಲ್ಗೆ நாங்கள் ಮುಪ್ಪಾಟೆ ರೆಡಿ ಆಕಿ വെച്ച ಸಾಸ್ ಉಂಡಲ್ಲಿ ಅದು ಹಿಂಗನೆ ಫುಲ್ ಬೀತಿ ಕೊಡ್ಕೊನು. ಫುಲ್ ಆ ಸಾಸಲ್ಲಿ ಇದು ಫುಲ್ ನಾವು ಫುಲ್ ಹಿಂಗನೆ ಕವರ್ ಹಾಕಿಟ್ಟು ಕೊಡ್ಕೊನು. ಇದು ತಿನ್ನೊಂಬೋ നിങ്ങൾ ചൊന്നെങ്കിൽ ನಂಬಲ್ಲ ಅತ್ತರ ಟೇಸ್ಟ್ ಆವಡಿದೆ. നിങ്ങൾ ಒರ್ಕ ಹಾಕಿಂಗೆ ಇನ್ನೊರ್ಕ ಹಾಕಿಡಾರೆ. ಇದು ನಾನು ನಿಮಗೆ ರೆಕಮೆಂಡ್ ಹಾಕಿದ ರೆಸಿಪಿ. നിങ്ങൾ എന്താ ಹಿಂಗೆ ಟ್ರೈ ಹಾಕಿಟ್ಟು ನೋಡ್ಕೊರಿ ಹಿಂಗನೆ ಫುಲ್ ನಂಗೆ ಇದು ಸ್ಪ್ರೆಡ್ ಹಾಕಿಟ್ಟು ಕೊಡ್ಕೊನು. പിന്നെ ಇದ್ರ ಮೇಲ್ಗನತೆಲ್ಲ ಆನಿಯನ್ಸ್ ಚೆರಿಯ ಕಟ್ಟಾಕಿದ್ದು ಇಟ್ಟು ಕೊಡ್ತೋಲ್ಲ. ನಿಂಗೆ ತೆಲ್ಲ ಕೊತ್ತಂಬರಿ ಸೊಪ್ಪು ಮಿಡ ಬೇನೆಂಗೆ ತೆಲ್ಲ ಮೊಲೋಡೆ ಪುಡಿ ಮಿಟ್ಟೋಲ್ಲ ಚಿಲ್ಲಿ ಫ್ಲೇಕ್ಸು ಮಿಟ್ಟೋಲ್ಲ. ಹಂಗಂತ ಅಂದ್ರೆ ನಿಂಗೆ ಮೇಲ್ಗೆ ತೆಲ್ಲ ಟೇಸ್ಟಿಗೆ ಬೇನುಂಟಿಂದಂಗೆ ಇಟ್ಟೋಲ್ಲ. ನಾನು ಕೂಡ ಆನಿಯನ್ ಇಟ್ಟು ಕೊಡ್ತೋಲ್ಲ. ಇದು ಇಟ್ಟಿട്ട് നിങ്ങൾ ഒരു ബൈറ്റിങ്ങനെ തിന്നൊരു ടേസ്റ്റ്. അപ്പോൾ കാജുൻ പൊട്ടാറ്റോ എങ്ങനെ ആക്കടേ നോക്കിയാറല്ലേ. പിന്നെ ನಾನೂടെ പൊട്ടാറ്റോ ഒരു ಆಯಿಲ್ಲೆಸ್ ಸ್ನ್ಯಾಕ್ ಆಯ್ತಿಕ್ರೆ ಹಾಕಡೆ ಇದು ಟೇಸ್ಟ್ ಇಂತು ಚಮ್ಮೆ. ಇದಕ್ಕೆ ನಾನು ಬೇಪಾಟಿ പൊട്ടാറ്റോ ಸ್ಮ್ಯಾಶ್ ಹಾಕಿಟ್ಟು ಎಡ್ತೊಂಡ್ರೆ ಆಯ್ಕೆ ಟೇಸ್ಟಿಗೆ ಬೇನಾಯ್ತರ ಉಪ್ಪು പിന്നെ ತೆಲ್ಲ ಚಿಕನ್ ಮಸಾಲ പിന്നെ ತೆಲ್ಲ ಗರಂ ಮಸಾಲ പിന്നെ ಖಾರಕ್ಕೆ ಎತ್ತರ ಬೇನು ಅತ್ತರ ಮೊಲೋಡೆ ಪೊಡಿ ಇಟ್ಟೊಂಡ್ರೆ. പിന്നെ ಇದಕ್ಕೆ ನಾನು ചിക്കൻ ഉണ്ടല്ലേ ബോൺലെസ് ചിക്കൻ എടുത്തോണ്ടിട്ട് അതിക്ക് ഉപ്പു നല്ലെമ്മലോ മഞ്ഞളുടെ പൊടി ഇട്ടിട്ട് വേപ്പാട്ടിട്ട് മിക്സിയിലൊക്കെ ജസ്റ്റ് ഇങ്ങനെ ഗ്രൈൻഡ് ആക്കിയിട്ട് എടുത്തോണ്ടത് ചിക്കനും ആഡ് ആക്കിയോല്ലേ എല്ലാം ആഡ് ആക്കിയിട്ട് ചന്തോർക്ക മിക്സ് ആക്കിയിട്ട് എടുത്തോല്ലേ. ಇಟ್ಟು ಮಸಾಲ ಪೌಡರ್ಸ್ ಎಲ್ಲ ಚೆಂದ ಮಿಕ್ಸ್ ಆಯ್ತು ಇಟ್ಟೋನು. ಚಿಕನ್ പൊട്ടാറ്റോ ಎಲ್ಲ ಚಂದವ್ರಕ ಮಿಕ್ಸ್ ಹಾಕಿಟ್ಟು ಇಟ್ಕೋರು. ಇದಕ್ಕೆ ನಂಗೆ ಅಲ್ಲ ಅಂಟು ಕೋಟ್ ಹಾಕಿಟ್ಟು ಬ್ರೆಡ್ ಕ್ರಮ್ಸ್ ಮುಟ್ಟೆ ಇಲ್ಲಂಗೆ ಮೈದತ್ತೆ ತನ್ನಿ അങ്ങനെ എന്തും ആക്കില്ല. ചുമ്മാ ഈസിയായ റെസിപ്പി ആയിട്ടിക്കറി ഇത്. അപ്പം നിങ്ങൾ ഇത് ട്രൈ ആക്കി നോക്കുക മറക്കണ്ട. ഒരു നോമ്പുകായെങ്കിൽ നിങ്ങൾ ട്രൈ ആക്കിയിട്ട് നോക്കರು. പിന്നെ ನಾನಿവിടെ ಇದಕ್ಕೆ 2 ಟೇಬಲ್ ಸ್ಪೂನ್ ಹತ್ರ ಕಾರ್ನ್ಫ್ಲೋರ್ ಆ್ಯಡ್ ಹಾಕಿವಲ್ಲ. ಕಾರ್ನ್ಫ್ಲೋರ್ ಇಟ್ಟಿട്ട് ಚಂದವ್ರಕ ಮಿಕ್ಸ್ ಹಾಕೋರು. പിന്നെ കയ്യിലത്തെല്ല എണ്ണ ആക്കിയുള്ളൂ. ഇല്ലെങ്കിൽ കൈക്കെല്ലാം അത് അണ്ടിട്ട് പിടിക്കറ്. നിങ്ങൾക്ക് വേണായ ഷേപ്പിൽ ഇത് ആക്കിയിട്ട് എടുക്കാം. ഞാൻ ആക്കി എനിക്കുമേ നിങ്ങൾ ആക്കുന്നുണ്ടെന്തുമില്ല. നിങ്ങൾക്ക് എങ്ങനെ ഷേപ്പ് വേണം കട്ട്ലറ്റ് വല്ല ഷേപ്പ് വേണമെങ്കിൽ അങ്ങനെ ആക്കാം. ബോൾസ് വേണമെങ്കിൽ അങ്ങനെ ആക്കിയിട്ട് എടുക്കാം. ഞാനിവിടെ ഇങ്ങനെ ഒരു നോക്കൊരു കാട്ടുറെ ഇങ്ങനെ ഷേപ്പ് ആക്കിയിട്ട് ഒരു സ്റ്റിക്ക് യൂസ് ആക്കിരെ അത് യൂസ് ആക്കിയിട്ട് ഇങ്ങനെ ഷേപ്പ് ആക്കിയിട്ട് കൊടുത്തോല്ലേ നോക്കൊരു ഞാനിങ്ങനെ ഷേപ്പ് ആക്കിയോല്ല. നിങ്ങൾക്ക് എങ്ങനെ വേണം അങ്ങനെ നിങ്ങൾക്ക് ആക്കിയിട്ട് എടുക്കാം. നിങ്ങൾക്ക് സ്പൂണിൻ്റെ പെരുഗ് വെച്ചിട്ട് യൂസ് ആക്കിയിട്ട് എങ്ങനെ ആക്കാം. ഇല്ലെങ്കിൽ ഫോർക്ക് യൂസ് ആക്കിയിട്ട് ഡിസൈനും ആക്കാം. എങ്ങനെ വേണമെങ്കിൽ ആക്കാം. ഞാനിവിടെ മക്കൾക്കെല്ലാം ഇങ്ങനെ ഷേപ്പെല്ലാം ആക്കിയിട്ടാകുമ്പോൾ ഇഷ്ടം അവിടെയല്ല. അങ്ങനെ ആയിക്കൊണ്ടിട്ട് വേറെ വേറെ ഷേപ്പ് ആക്കിയെടുത്താറ്. നിങ്ങൾക്ക് എങ്ങനെ വേണമെങ്കിൽ നിങ്ങൾക്ക് അങ്ങനെ ആക്കാം. സമോസത്തെ ഷേപ്പ് ആക്കിയിട്ട് എടുക്കുക. എങ്ങനെ വേണമെങ്കിൽ ആക്കിയിട്ട് എടുക്കുക. ഇല്ലെങ്കിൽ വട ബല ആക്കാം. വടത്തെ ഷേപ്പ് അതും ചന്ത കാണും. അങ്ങനെ ആക്കാം. ഇപ്പോൾ ಇದು നോക്കിയാറല്ലേ എല്ലാം ആക്കിയിട്ട് റെഡി ആയിട്ട്. ഇനിയിപ്പോൾ ഇത്രയും മത്തരെ ഞങ്ങൾ തെല്ല് എണ്ണ ബീത്തിട്ടായിട്ടിക്കട് ഫ്രൈ ആക്കറി. തെല്ലെ ബീത്തിരി നുപ്പാട്ടെ കാജുൻ പൊട്ടാറ്റോ എರ್ತಂಡು ಎತ್ತರಮೇ ಬೀತಿರಾയിട്ടിക്കട്. ಇದು ಮಾತ್ರ ಒಂದೊಂದು ಇಟ್ಟು ಕೊಡ್ಕೋರು. നിങ്ങൾ ಮಾತ್ರ ഇവിടെ ഇടുമ്പോൾ ഷേപ്പ് ആക്കിയതുണ്ടല്ലേ അത് കീൽക്ക് ಬಂಡೆ ಬಲ ಇಡೋರು. ಚೆಂದಂಗೆ പിന്നെ ഞങ്ങൾ ഫ്ലിപ്പ് ആക്കിയപ്പോൾ അത് ഷേപ്പ് എല്ലാത്തെല്ലാം പോണ്ടു. അങ്ങനെ ആയിക്കൊണ്ടിട്ട് ഫസ്റ്റ്ക്ക് അടിമേൽ ഇടോರು. പിന്നെ ഞങ്ങൾ ഇപ്പുറത്തേക്ക് ഫ്ലിപ്പ് ആക്കിയിട്ട് കൊടുക്കുക. നൻ്റെ ഇങ്ങനെ ഇട്ടിട്ടാകുമ്പോൾ നൻ്റെ തെല്ലോടെ ഷേപ്പെല്ലാം ഓർത്തിൽ ചെന്നെങ്കിൽ ആ ഡിസൈൻ ആക്കിയതുണ്ടല്ലേ അത് തെല്ല് പോയിട്. പിന്നെ ചുമ്മ ഇടണ്ട ഒർക്കമ്മ ഇടുമ്പോൾ തെല്ലിട്ടെങ്കിൽ മൈ അത് ചുമ്മ കഞ്ചസ്റ്റ് അവിടെ വേണ്ട തെല്ലിട്ടെങ്കിൽ മൈ. പിന്നെ മെല്ലെ ഫ്ലിപ്പാക്കി കൊടുക്കോರು. ഇത് ക്രിസ്പി ആവുಡು ചമ്മ ചെന്നെങ്കിൽ ലോ ഫ്ലെയിമിൽ നിങ്ങൾ ഒരു 5 minutes ഒരു സൈഡ് ಇನ್ನೊಂದು ಸೈಡ್ 5 minutes വെച്ചെങ്കിൽ നല്ല ക്രിസ്പി ആയിട്ട് ഇത് കിട്ടും. ಇದು ನೋಕೋರು ಆಲೂ ಟಿಕ್ಕಿ ಬಲ್ಲೆಮೇ ಮಾತ್ರ ಇದು ಚಿಕನ್ ಯೂಸ್ ആക്കിയിട്ടാകുമ്പോൾ ഇത് ഞങ്ങൾ ചിക്കൻ ആലൂ ടിക്കിൻറ്റും ചെല്ല ഷേപ്പ് നിങ്ങൾക്ക് എങ്ങനെ വേണം അങ്ങനെ ആക്കിയോളാം. എല്ലാത്തെയും അങ്ങനെ ഫ്രൈ ആക്കിയിട്ട് എടുക്കോರು. ക്രിസ്പി ഇത് ചുമ്മാ ക്രിസ്പി ആവുಡು.
അപ്പോൾ ഇണ്ടിട്ട് 2 റെസിപ്പിയും നിങ്ങളെല്ലാം ട്രൈ ആക്കിയിട്ട് നോക്കണം. ഞാൻ കൂടെ ഇത് ഫ്രൈ ആക്കുമ്പോൾ ബാങ്കാവോ ಗಾಯ್ಡು ಚೆಂದ ಕಾಲೇಜೆಲ್ಲ ಬಿಟ್ಟು ಬರ್ಮೋ ನೇರ ಅವಡು ಬಂದಿಟ್ಟು ಹಾಕ್ಕೊಂಬೋ ಲೇಟಾയിട്ട് ಇಂತ അങ്ങനെ ನಾನು ಬೇಗ ಬೇಗ ಫ್ರೈ ಆಕಿಟ್ಟು ಇರ್ತೆ. നിങ്ങൾ ಚಂದ ಪುರ್ಸೋ ಹೊತ್ತಲ್ಲಿ ಚಂದ ಹಾಕಿಟ್ಟು എങ്ങനെ ഡിസൈൻ ಬೇನು അങ്ങനെ ആക്കിയിട്ട് എടുക്കോರು. ಈ ಸ್ನ್ಯಾಕ್ಸ್ ನಂಗೆ പൊട്ടാറ്റോ ತಿದ್ದು ಪಟ್ಟದಲ್ಲಿ ಕ್ರಿಸ್ಪಿ ಆಯಿತು ಉಲ್ಗಾದ ಚಿಕನ್ പൊട്ടാറ്റോ ಎಲ್ಲ നല്ല ಸಾಫ್ಟ್ ആയിട്ട് കിട്ടും. ഈ കാജൻ പൊട്ടാറ്റോ മത്തരെ ജ്യൂസി ആയിട്ട് ഉൽഗ ഞങ്ങളെ പൊട്ടാറ്റോ എല്ലാം ക്രിസ്പി ആയിട്ട് ഇതും ഒരു ബാരമേ ടേസ്റ്റ് ആയിട്ടിക്കറ്. അപ്പോൾ 2 റെസിപ്പിയും നിങ്ങൾ എന്തായെങ്കിലും ട്രൈ ആക്കിയിട്ട് നോക്കണം. അങ്ങനെ നിങ്ങൾ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಹಾಕೋನು. ಪುಡ್ಡಿಂಗ್ വീഡിയോ ಎಲ್ಲ നിങ്ങൾ കേട്ടോല്ലാರು ನಾ ಪೋಸ್ಟ್ ಹಾಕಡೆ ಇನ್ಶಾಲ್ಲ ಟೈಮ್ ಇಲ್ಲ ಅಂತ ಮಾತ್ರ. അപ്പോൾ ഞങ്ങൾ നെക്സ്റ്റ് ഇന്നൊരു ഇങ്ങനത്തെ ഈസി ആൻഡ് ടേസ്റ്റി വീഡിയോയിൽ കിട്ടാം റെസിപ്പി എങ്ങനെ ആക്കറേന്ട്ട് ഇൻഷാ അല്ലാ. അസ്സലാമു അലൈക്കും.